ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಸಿರಿ ಮನೆಗೆ ಸ್ವಾಗತ. ಇವತ್ತು ಗೊತ್ತಿದೆ ನಿಮ್ಮೆಲ್ಲರಿಗೂ, ನಾವು ಅಮ್ಮ ಮನೇಲಿ ಇದ್ದೀವಿ ಅಂತ. ಏನೇ ಎದ್ದ ತಕ್ಷಣ ಅಮ್ಮ ಬಿಸಿನೀರು, ಮನೇಲಿ ಯಾವಾಗಲೂ ಎದ್ದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ. ಎದ್ದ ತಕ್ಷಣ ಬಿಸಿನೀರು ಕುಡಿತಾ ಇರ್ತೀವಿ. ನನ್ನ ಮಗ ಪಪ್ಪ ಪಾರ್ಕಲ್ಲಿ ಹೋಗಿ ಆಟಾಡಬೇಕು ಅಂತ ಅಂದ್ಕೊಂಡ, ಯಾರೂ ಇಲ್ಲ ಪಾರ್ಕಲ್ಲಿ, ಆಟಾಡಬೇಕಂತ ಅಂದ್ಕೊಂಡ. ಆದರೆ ಅಕ್ಕ ಮಲಗಿದ್ದಾಳೆ ಇನ್ನೂ, ಅವನು ಮಾತ್ರ ಎದ್ದಿದ್ದಾನೆ. ಅವಳು ನಮ್ಮ ಮಗಳು ಇನ್ನೂ ಮಲಗಿದ್ದಾಳೆ, ಎದ್ದೇ ಇಲ್ಲವ. ಅದಕ್ಕೆ ಅವನು ಅಥವಾ ಸುಮ್ಮನೆ ಹಾಗೆ ಟಿ ವಿ ನೋಡ್ಕೊಂಡು ಸುಮ್ಮನೆ ಆದ. ಇಲ್ಲಿ ಅಮ್ಮ ತಿಂಡಿಗೆ ರೆಡಿ ಮಾಡ್ತಿದ್ದಾರೆ. ಹೆಣ್ಮಕ್ಳಿಗೆ ಇದೊಂದು ಖುಷಿ, ಅಮ್ಮ ಮನೆಗೆ ಬಂದರೆ ಏನಪ್ಪ ಅಂದರೆ ಎಲ್ಲ ಕೆಲಸನೂ ಅಮ್ಮಂದಿರೇ ಮಾಡ್ಕೊತಾರೆ, ಮಕ್ಳಿಗೆ ಮಾಡಿಸಲ್ಲ. ನೋಡಿ, ಎಲ್ಲನೂ ತಿಂಡಿಗೆ ರೆಡಿ ಮಾಡ್ತಿದ್ದಾರೆ. ಅಂದರೆ ಮೊಮ್ಮಕ್ಳಿಗೊಂದು ತಿಂಡಿ, ನಮಗೊಂದು ತಿಂಡಿ, ಅವರಿಗೆ ಸಪ್ರೇಟ್ ಮಾಡ್ತಾರೆ, ನಮಗೆ ಒಂದು ಸಪ್ರೇಟ್ ಮಾಡ್ತಿದ್ದಾರೆ, ಎರಡೆರಡು. ತುಂಬ ತಾಳ್ಮೆ ಜಾಸ್ತಿ ನಮ್ಮಮ್ಮನ. ಅದಕ್ಕೆ ನಮಗೆ ನಿಂಬೆಹಣ್ಣು ಚಿತ್ರಾನ್ನ, ಮಕ್ಕಳಿಗೆ ಅವಲಕ್ಕಿ, ಮಟ್ಟರು, ಎರಡು ಒಂದೇ ಆಗುತ್ತೆ. ಆದರೆ ಮೊಮ್ಮಕ್ಕಳಿಗೆ ಏನು ಇಷ್ಟಪಡ್ತಾರೋ ಅದನ್ನೇ ಮಾಡೋದು ಜಾಸ್ತಿ ನಮ್ಮಮ್ಮ. ನಾ ಸೊಪ್ಪೆಲ್ಲ ಸ್ವಲ್ಪ ಇಲ್ಲಿದೆ, ಬಟ್ ಇವತ್ತು ಸೊಪ್ಪು ಮಾಡ್ತಾರಲ್ಲ, ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಬಿಡೋದು, ನಾಳೆ ಅಡುಗೆ ಮಾಡ್ಕೊಳ್ಳೋದು. ಅದಕ್ಕೆ ಇವತ್ತು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸೊಪ್ಪು ತಂದಿದ್ದನ್ನೇ ಕ್ಲೀನ್ ಮಾಡಿ ಅಡುಗೆ ಮಾಡ್ತೀವಿ ಅಂದರೆ ಲೇಟ್ ಆಗುತ್ತೆ. ಒಂದಿನ ಮುಂಚಿತವಾಗಿ ತೊಗೊಂಬಂದು ಕ್ಲೀನ್ ಮಾಡಿಕೊಂಡು ಮಾರ್ನಿಂಗ್ ಮಾಡಿದರೆ ಬೇಗ ಬೇಗ ಅಡುಗೆ ಆಗುತ್ತೆ. ನೋಡಿ, ಇನ್ನೂ ಮಲಗಿದೆ ನಮ್ಮ ಮಗಳು. ಇಲ್ಲಿ ನೋಡಿ, ಈ ಸಹ ಇಬ್ರು ಕೊಡುಗ ನೀವು ಆಯ್ತಾ. ಈಗ ಹಾಗೆ ಇವತ್ತು ಸ್ಪೆಷಲ್ಲು ಕೂಡ ನಾನ್ ವೆಜ್ ಇದೆ. ನಮ್ಮಮ್ಮ ಮಾಡೋ ಮುದ್ದೆ ತೋರಿಸ್ಬೇಕು ನಿಮಗೆ. ಅದೊಂದು ನಾನು ಆಲ್ರೆಡಿ ಮಾಡೋದು ತೋರಿಸಿದ್ದೀನಿ ನಿಮಗೆ, ಯಾವ ರೀತಿ ಮಾಡ್ತೀನಿ ಅಂತ. ಅಲ್ವಾ ಅಮ್ಮ, ನಮ್ಮಮ್ಮ ಹೆಂಗೆ ಅಂದರೆ ತಪ್ಪದೆ ಲಾಕಿ ಚೆನ್ನಾಗಿ ಜಡ್ದು ಜಡ್ದು ಮುದ್ದೆ ಮಾಡೋದು. ನನಗೆ ನಮ್ಮಮ್ಮನ ಥರ ಮುದ್ದೆ ಮಾಡೋಕ್ಕೆ ಬರೋದಿಲ್ಲ. ಇವತ್ತು ಅವ್ರು ಮಾಡೋ ಮುದ್ದೆ ತೋರಿಸ್ತೀನಿ. ಮಧ್ಯಾಹ್ನ ನಾನ್ ವೆಜ್ ಮಾಡ್ತಾ ಇದ್ದೀವಿ. ಏನು ಮಾಡ್ತಾಯಿದ್ದೀವಿ ಅಂದರೆ ಅಪ್ಪ ತಂದ್ಮೇಲೆ ಗೊತ್ತಾಗುತ್ತೆ ಏನು ಮಾಡೋದು ಅಂತ. ನಿಮಗೆ ಅಮ್ಮ ಮಾಡೋ ಮುದ್ದೆ ತೋರಿಸ್ತೀನಿ. ಯಾವ ರೀತಿ ಮಾಡ್ತಾರೆ, ಹೇಗೆ ಜಡಿತಾರೆ ಕುದ್ಕೊಂಡು ತಪ್ಪಲಲ್ಲಿ ಕಾವುಗೋಲು ಹಾಕ್ಕೊಂಡು. ಅಲ್ವಾ ಅಮ್ಮ ಅಂತ ಇವಾಗ ಎಲ್ಲ ತಿಂಡಿ ತಿಂತ ಹಾಗೆ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಈರುಳ್ಳಿ ಎಲ್ಲ ಬಿಡಿಸಿಟ್ಟಿದ್ದೀವಿ. ಈರುಳ್ಳಿ ಏನು ಈ ಥರ ಮುಂದೆ ಇದನ್ನು ಕಟ್ ಮಾಡಬಾರ್ದು, ಮುಂದೆ ತೊಟ್ಟು ಹಿಂದೆ ತೊಟ್ಟು ಹಾಗೆ ಇರಬೇಕು. ಇದನ್ನು ಇದೇ ರೀತಿ ಬಿಡಿಸಿಟ್ರೆ ಎಷ್ಟು ದಿನ ಇಟ್ಟು ಫ್ರಿಜ್ಜಲ್ಲಿ ಹಾಳಾಗಲ್ಲ. ಇದನ್ನೇನಾದರೂ ಕಟ್ ಮಾಡಿಬಿಟ್ರೆ ಮಾತ್ರ ಸ್ಮೆಲ್ಲು, ಈ ಫ್ರಿಜ್ಜೆಲ್ಲ ಸ್ಮೆಲ್ ಬಂದುಬಿಡತ್ತೆ. ಈಗ ಕಟ್ ಮಾಡಿ ಎಲ್ಲ ಬಿಡಿಸಿಟ್ಟಿದ್ದೀವಿ. ಸಣ್ಣ ಸಣ್ಣದಾಗಿತ್ತು ಅಂತ ಹೇಳಿ ಮೊದಲೇ ಬಿಡಿಸಿಟ್ಟು ಅಮ್ಮ ತಿಂಡಿ ಹಾಕಿದ್ದಾರೆ. ಇದು ಮಕ್ಕಳಿಗೆ ಅವಲಕ್ಕಿ, ಇದು ಚಿತ್ರ, ಇದು ನಮಗೆ ಚಿತ್ರಾನ್ನ. ಮಕ್ಕಳಿಗೊಂದು ನಮಗೊಂದು, ಟೂ ವೆರೈಟಿ. ಈಗ ಬಜ್ಜಿ, ರಾತ್ರಿ ಅದೊಂದೊಂದು ಬಜ್ಜಿ ಹಂಗೆ ಚಿಂಟು ತಿಂತಿದ್ದಾರೆ ಆಗಲೇ. ಬಾಮ್ಮ ನೀನು ಕೆಲಸ ಮಾಡೋಣ. ಬಾಮ್ಮ ಹೆಂಗಿದ್ದು ಮಗ ಚಿತ್ರಾನ್ನ ಹೆಂಗೆ ಮಾಡೋರಿ ಮಗ ನಿಮ್ಮ? ಅವನಿಗೆ ಒಂದು ಬಜ್ಜಿ ಹಾಕಿಲ್ಲ, ಅದಕ್ಕೆ ನೋಡ್ತಾ ಇದ್ದಾನೆ ನನ್ನ ನನ್ನ ತಟ್ಟೆಲ್ಲಿ ಹಾಕಿರೋ ಬಜ್ಜಿನ. ಈಗ ಎದ್ದು ಬಂದ್ರಿ ಮೇಡಮ್, ಅವ್ರ ಕೈಕಾಲು ಮುಖ ತೊಳ್ಕೊಂಡು ಈಗ ಬಂದು ತಿಂಡಿ ತಿಂತಿದ್ದಾರೆ. ಅಜ್ಜಿ ಮನೆಗೆ ಬಂದ್ರೆ ಮಾತ್ರ ನಮ್ಮನೇಲಾದ್ರೆ ಬೇಗ ಎದ್ದೇಳ್ಬೇಕು, ಇಲ್ಲಾದ್ರೆ ನಿದ್ದೆ ಹೊಡಿಯೋದು. ಎಲ್ಲರೂ ತಿಂಡಿ ತಿಂತಾ ಇದ್ದೀವಿ. ನಮ್ಮ ಒಂದು ಬ್ರೇಕ್ಫಾಸ್ಟ್ ನಡೀತಾ ಇದೆ. ಏನು ತರಕ್ಕೆ ಹೋದ? ಏನು ತರಕ್ಕೆ ಹೋದೆ ಮಗ? ಇನ್ನೊಂದು ಸ್ಪೂನ್, ಎರಡು ಸ್ಪೂನ್ ಬೇಕಂದೆ ತಿನ್ನೋದಕ್ಕೆ. ಅದಕ್ಕೆ ಬಾ ಬೇಗ. ಹಿಂಗೆ ಏನಾದರೂ ಒಂದು ಮೌತಾಗ್ತಾನೆ ಸಿಕ್ತಲ್ಲ ಕೈಗೆ, ಸ್ವಲ್ಪ ಮೇಲಿದೆ ಅದು. ಇಷ್ಟ ಸರ್ಕಸ್ ಮಾಡ್ತಾ ಇರೋದು ಅದಕ್ಕೆ ಅಕ್ಕನ್ಗೆಲ್ಲ ಜಾಸ್ತಿ ರೋಪ್ ಹಾಕ್ಬಾರ್ದು ಅನ್ನೋದು. ನೋಡ್ದ್ಯಾ, ಕೊನೆಗೆ ಅಕ್ಕನೇ ಬೇಕಾಗುತ್ತೆ. ಅರ್ಥ ಆಯ್ತಾ?
ಜಾಸ್ತಿ ರೋಪಾಕದ ಕಲೆಯಲ್ಲಿ ಇದೆಲ್ಲ ಮಾಡ್ತೀಯಲ್ಲ ಈಗ ಮಾತ್ರ ಮಾತೇ ಬರಲ್ಲ. ಸ್ವಲ್ಪ ಕತ್ಲೆ ಕತ್ಲೆ ತರ ಆಗ್ತಾ ಇದೆ. ತಿಂಗಿಲ್ಲ ತಿನ್ಬಿಡೋಣ ಬೇಗ, ಮಧ್ಯಾಹ್ನ ಅಡಿಗೆಗೂ ಶುರು ಮಾಡ್ಕೋಬೇಕು. ಒಂದು ಐದು ಹೆಣ್ಮಗಳು ನೀನು ಒಂಚೂರು ಹೆಚ್ಚಿನ ಬಿಂದು ಹೆಣ್ಮಗಳು ಮಾತ್ರ ಸುಮ್ಮನಾಗಿರ್ಬೇಕು ಅಷ್ಟೇ ತಾತನ್ಗೆ. ನೀನ್ ಹೇಳ್ದು ಬಿಸಿ ಕಾಫಿ ಚರ್ಮ ಸುಟ್ಟೋಗ ಹೆಣ್ಮಗಳು ಸುಟ್ಟೋಗ ನಿಮ್ದ ಲೆಕ್ಕ ಇಲ್ಲ ಹೆಣ್ಮಗಳು ಮಾತಾಡೋ ನಿಮ್ ಲೆಕ್ಕ ಇಲ್ಲ. ಯಾವತ್ತೇ ಒಂದು ಚೂರು ಊನ ಆಗ್ಬಾರ್ದವ ಯೋಚನೆ ಮಾಡಿ ಗೊತ್ತಿಲ್ಲ ಮಕ್ಳು ಹೇಳ್ಕೊಡ್ಬೇಕು ಮಾಹಿತಿ ಆಮೇಲೆ ಕಾಫಿನ ಅಣ್ಣಲ್ಲಿ ಅಂತ ಬಿಡ ಅದನ್ನ ಚಿಂಟು. ಹೆಣ್ಮಕ್ಳು ಮಾತ್ರ ಬೆಳ್ಳಿ ತಾವೇ ತರ ಇರ್ಬೇಕು. ನಮ್ಮಪ್ಪನಿಗೆ ನಮ್ಮಪ್ಪನಿಗೆ ಜಾಸ್ತಿ ಹೆಣ್ಮಕ್ಳ ಬಗ್ಗೆನೇ ಯೋಚನೆ ಚಿಂತೆ. ಎಷ್ಟ ಆಸ್ಪತ್ರೆ ಕರ್ಕ ತಿರ್ಬಿಡೋರು ಒಂಚೂರ್ ಮಕ್ಕಳ ಮೇಲೆ ಗುಳ್ಳೆ ಕರೆ ಇರಬಾರ್ದು ಇರಬಾರ್ದು ಹೆಣ್ಮಕ್ಳು ಅಂತ. ಏನೋ ಚೆಲ್ತೀರ ಕಣ್ರು ಮಕ್ಳ ಮಕ್ಳ ಮೇಲೆ ನಿಮ್ ಅಪ್ಪನಿಗೆ ಕೇರ್ ಜಾಸ್ತಿ. ಈ ಕಡೆ ಪಾಪು ಚೆಲ್ತೀರ ಬಿಸಿ ಯಾವ ರೀತಿ ಮಾತುಕತೆ ನಡೀತಾ ಇದೆ ಅಂತ ನಮ್ಮಪ್ಪನ್ ಸ್ವಲ್ಪ ಜಾಸ್ತಿ ಹೆಣ್ಮಕ್ಳ ಬಗ್ಗೆ ಕ್ಲೀನ್ನೆಸ್ ಬ್ಯೂಟಿ ಬಗ್ಗೆ ಚೆನ್ನಾಗಿರ್ಬೇಕು ಅಂದವಾಗಿರ್ಬೇಕು ಅಂತ ಜಾಸ್ತಿ ಕೇರ್ ಮಾಡ್ತಾರೆ ಅವ್ರು. ನಾನು ಚಿಕ್ಕ ಮಗು ಇದ್ದಾಗಿಂದನು ಹಾಗೆ ನನ್ನನ್ನ ಹೀಗೆ ಅವರು ಕೇರ್ ಮಾಡ್ತಾ ಇದ್ರು. ಈಗ ನನ್ನ ಮಗಳ ಜಾಸ್ತಿ ಅಂದ್ರೆ ಇಲ್ಲಿ ನೋಡಿದಾನಲ್ಲ ಏನು ಈ ನನ್ನ ಮಗ ಹುಲಿ ಕಾಫಿ ಕೊಟ್ಟಿದ್ದೀವ ಕುಡಿತಾ ಇದ್ದಾನಲ್ವಾ ಅಪ್ಪಿ ತಪ್ಪಿ ಏನಾದ್ರೂ ಚೆಲ್ಬಿಟ್ರೆ ಬಿಸಿ ಬಿಸಿ ಇದನ್ನ ಎಲ್ಲಿ ಮೊಮ್ಮಗಳ ಮೇಲೆ ಚೆಲ್ಬಿಡ್ತಾರೋ ಅಪ್ಪ ಸುಟ್ಟಿ ಗಾಯ ತರ ಎಲ್ಲ ಇಲ್ಲಿ ಕೂತಿದ್ದಾಳೆ ಮಗಳು. ಏನಾದ್ರೂ ಒಂಚೂರು ಚೆಲ್ಬಿಟ್ರೆ ಏನಾದ್ರೂ ಆಗ್ಬಿಡ್ರೆ ಇವನಿಗೆ ಬೇಜಾರು ನನಗೇನಾದ್ರು ಆದ್ರೆ ಕೇರ್ ಇಲ್ಲ ಅಕ್ಕಂಗ್ ಮಾತ್ರ ಆದ್ರೆ ಕೇರಾ ಅಂತ ಇವನ್ ಬೇಜಾರು ಮಾಡ್ಕೊಳ್ತಾನೆ. ಇಲ್ಲಿ ಬಾಲ್ಕನಿಯಲ್ಲಿ ಕೂತ್ಕೊಂಡಿದ್ದಾರೆ ತಂದಿದ್ದಾರೆ ಅಪ್ಪ ಮತ್ತೆ ನೋಡ್ಕೊಂಡು ಅಲ್ಲನು ಶುರು ಮಾಡಿದ್ರು ಅಡಿಗೆ ಮಾಡೋಣ ಈಗ ಬೇಗ ಬೇಗ ಇವ್ರದೇ ಆಗತ್ತೆ ಮತ್ತೆ. ಈಗ ಅಮ್ಮ ಇಲ್ಲಿ ಮಟನ್ದು ಕೈಮಾಗೆ ಏನೋ ರೆಡಿ ಮಾಡ್ತಿದ್ದಾರೆ. ಇದಂದ್ರೆ ನೋಡ್ಬೋದು ನಾರ್ಮಲ್ ಏನ್ ಮಟನ್ ಇರುತ್ತಲ್ಲ ಅದನ್ನೇ ನಾರ್ಮಲ್ ಮಟನ್ ತಗೊಂಡ್ಬಂದಿದ್ರಲ್ಲ ಅಪ್ಪ ಅದರಲ್ಲೇ ಕಂಡ ಕಂಡ ಪೀಸ್ನ ಎತ್ತಿಟ್ಬಿಟ್ಟು ನೋಡಿ ಈ ರೀತಿ ಅಮ್ಮ ಅದನ್ನ ಮಿಕ್ಸಿಲೇನೆ ಈ ರೀತಿ ರುಬ್ಕೊಂತಾ ಇದಾರೆ ಅಮ್ಮ. ಇವಾಗ ಕೈಮಾ ಮಾಡೋಣ ಸ್ವಲ್ಪ ನಮಗ್ ತುಂಬಾ ಇಷ್ಟ ಅಮ್ಮ ಮಾಡೋ ಕೈಮಾ ಉಂಡೆ ಅಂತ ಕೇಳಿದೆ ಅದ್ರಲ್ಲೇನೆ ಮಾಡ್ಕೊಡ್ತೀನಿ ಬಿಡು ಅದು ನೀನೇನ್ ಸಪ್ರೇಟ್ ನಿನ್ನೊಬ್ಳಿಗೆ ಮಕ್ಳಿಗೆ ಅಷ್ಟೇ ಅಲ್ವಾ ಮಾಡ್ಕೊಡ್ತೀನಿ ಅಂತ. ಈ ತರ ಅವರು ತರಿ ತರಿಯಾಗಿ ಇಷ್ಟೇ ಅದು ರುಬ್ಬೋದು ರುಬ್ಬಿದ್ರೆ ಅದೇ ಹಿಂಗಾಗತ್ತೆ. ಹಿಂಗೆ ನಾವು ಅಲ್ಲೇನೆ ಅವ್ರನ್ನ ಕೈಮಾ ಕಟ್ ಮಾಡಿಕೊಡು ಅಂದರೆ ಎಲ್ಲ ಅವರು ಹಿಂಗೆ ಮಾಡೋದು. ನಾನೇನು ಮಾಡಿದೆ ನೀನು ಕೇಳ್ದಲ್ಲ ನನಗೆ ಸಾಂಬಾರು ಇದರಲ್ಲೇ ಕಂಡ ಕಂಡ ಇದನ್ನೇ ಹಾಕೊಳ್ಳೋದು ಅದನ್ನೇ ಹಾಕ್ಕೊಂಡು ರುಬ್ಬಿಟ್ಟು ನಾವು ಕೇಳಿದ್ವಿ ಅಂತ ಸುತ್ತು ಸಾಕಷ್ಟೇ ಮಾಡ್ತಾ ಇದ್ದಾರೆ. ಕಬಾಬಿಗೂ ಕೂಡ ರೆಡಿ ಆಗಿದೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಆಲ್ರೆಡಿ ಹೇಳಿದ್ದೀನಿ ಕಬಾಬ್ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಮಟನ್ ಸಾಂಬಾರ್ ಕೂಗಿದೆ ನಾವು ಓಪನ್ ಮಾಡಬೇಕು ಇನ್ನು ತುಂಬ ಏನಿದೆ ಇನ್ನು ಕೂಡ ಬೇಯ್ತಾ ಇದೆ. ಇದಕ್ಕೆ ಸೇಮ್ ಮಟನ್ ಮಸಾಲೆ ಹಾಕೋದು ಮಟನ್ ಮಸಾಲೆಯನ್ನ ಮಟನ್ ಮಸಾಲೆ ಹಾಕ್ಬಾರ್ದು. ಇದಕ್ಕೆ ತೆಂಗಿನಕಾಯಿ ಜಾಸ್ತಿ ಮೆಣಸು ಬೆಳ್ಳುಳ್ಳಿ ಮಾಮೂಲಿ ಒಂದೆರಡು ಚಕ್ಕೆ ಲವಂಗ ಸ್ವಲ್ಪ ಉರ್ಗಡ್ಲೆ ಕಾಯಿ ಜಾಸ್ತಿ ಅದನ್ನೆಲ್ಲ ಹಾಕೊಂಡು ರುಬ್ಕೊಂಡು ನೀರ್ ಹಾಕ್ಬಾರ್ದು ಗಟ್ಟಿಗಿರ್ಬೇಕು. ಆಮೇಲೆ ನೀರ್ ಹಾಕ್ಬಿಟ್ಟು ನೀವು ಮಟನ್ಗೆ ಸಾರು ರುಬ್ಬಂಗ್ ರುಬ್ಬಿದ್ರೆ ಅದು ಉಂಡೆ ಮಾಡಕ್ ಆಗಲ್ಲ. ಆಮೇಲೆ ಒಂದ್ ಮೊಟ್ಟೆ ಒಡೆದು ಬಿಟ್ಕೋಬೇಕು
ಯಾಕೆಂದ್ರೆ ಕಾಯಿಮಾ ಮುಂಡೆ ಒಡೆದೋಗಲ್ಲ ಮೊಟ್ಟೆ ಹಾಕೊಂಡ್ರೆ. ನೋಡಿ ನೋಡಿ ಹಿಂಗೆ ನೋಡಿ ಹಿಂಗೆ ರುಬ್ಕೊಂಡಿದ್ದೀನಲ್ಲ ಮಾಂಸವ, ಈಗ ಮಸಾಲೆನ ರುಬ್ಕೊಂಡಂಗೆ ಈ ಜೊತೆಗೆ ಹಾಕೊಂಡು ಉಂಡೆ ಕಟ್ಟಿ ತೋರಿಸ್ತೀನಿ. ಉಂಡೆ ಕಟ್ತಾ ಹೆಂಗೆ ಬಿತ್ಕೊಂಡು ಒದ್ದಾಡ್ತಿದ್ದಾರೆ ಇವರು. ಈಗ ಎಲ್ಲಾನು ಅಡುಗೆಗಳು ಆಲ್ಮೋಸ್ಟ್ ಆಗಿದೆ. ಅಮ್ಮ ಬಿಸಿ ಬಿಸಿ ಮುದ್ದೆ ತಿರ್ತಿದ್ದಾರೆ. ಇಲ್ಲಿ ಕೈಮಾಗೆ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ ಪೂರ್ತಿ ನೋಡಿ, ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಅಂದ್ರೆ ಇವಾಗ ಅಳಿ ಮೈಗೆ ಊಟ ಕೊಟ್ಟು ಕಳಿಸ್ತಾ ಇದೀವಿ. ಟೈಮ್ ಆಯ್ತು, ಆಮೇಲೆ ಕೈಮಾ ಮಾಡೋಣ ಅಂತ ಹೇಳಿ ಇವಾಗ ಫಸ್ಟ್ ಬೇಗ ಬೇಗ ಮುದ್ದೆ ತಿರ್ತಿದ್ದಾರೆ. ತೋರಿಸಿ ನೋಡಿ, ನಾನು ಹೇಳ್ದೆ ಅಲ್ಲ ನಿಮ್ಗೆ ನಮ್ಮಅಮ್ಮ ಯಾವ ರೀತಿ ಒಂದು ಕಾವುಗೋಲು ಇಟ್ಕೊಂಡು ಜಡಿತಾರೆ ಮುದ್ದೆನ ಅಂತ ತೋರಿಸ್ತೀನಿ. ನೋಡಿ ನಮ್ಮಅಮ್ಮ ಮುದ್ದೆ ಜಡಿಯೋದು ಹೀಗೆ ಈ ರೀತಿ ಚೆನ್ನಾಗಿ ಮುದ್ದೆನ. ಈ ಲೆವೆಲ್ಗೆ ಮುದ್ದೆನ ಜಡಿಯೋದು ಚೆನ್ನಾಗಿ ಗಂಟಿರಲ್ಲ, ಒಂದೇ ಸಿಟ್ ಸಿಕ್ಕೊಳ್ಳಲ್ಲ, ಬೆಂದಿರುತ್ತೆ. ಆದರೆ ಇಲ್ಲೆಲ್ಲ ಗೋಡೆ ಇದೆ, ಅವರಿಗೆ ಗೋಡೆಗೆ ಸಪೋರ್ಟ್ ಕೊಟ್ಕೊಂಡು ಚೆನ್ನಾಗಿ ಜಡಿತಾರೆ. ನಾವೆಲ್ಲಿಂದ ಜಡಿಯೋದು? ನಮಗೆಲ್ಲ ಇವಾಗ ವುಡ್ ವರ್ಕ್ ಮಾಡಿಕೊಂಡು ಕಿಚನಲ್ಲಿ ಪೂರ್ತಿ. ರೆಡಿ ಆಯಿತು ಬಿಸಿ ಬಿಸಿ ಮುದ್ದೆ. ಬಿಸಿ ಬಿಸಿ ಹೋಗಿ ಹೋಗ್ತಾ ಇರುತ್ತೆ. ಎಡಿ ಆಯಿತು ಮುದ್ದೆ. ಇದು ಅಮ್ಮ ಮಾಡೋ ಕೈಮಾ ಉಂಡೆ. ನೀಟಾಗಿ ರೆಸಿಪೀಸ್ ಎಲ್ಲ ತೋರ್ಸಕ್ಕೆ ಆಗಿಲ್ಲ, ಬರೀ ಗಡಿ ಬಿಡಿ ಅಡುಗೆ ಮಾಡಬೇಕಾದ್ರೆ ಯಾವಾಗಲೂ ಅರ್ಜೆಂಟ್ ಆಯಿತು. ಊಟಕ್ಕೆ ಬರಬೇಕಾಗಿತ್ತು. ಜ್ವರ ಹೇಳಮ್ಮ ಸ್ವಲ್ಪ ಅಳಿ ಮೈಗೆ ಊಟ ಕೊಡ್ಬೇಕಿತ್ತು. ಈಗ ನೋಡಿ ಇವ್ರಿಗೆ ತಿಂದು ಜಾಸ್ತಿ ಆಗಿ ಹಿಂಗೆ ಒದ್ದಾಡ್ತಿದ್ದಾರೆ. ಬೀಳ್ತೀರಾ? ಹೇ ಬೀಳ್ತೀಯ ಮಗ, ಸಾಕು ಕಣ್ರ ಬೀಳ್ತೀರ ಬಂದ್ರ ಈ ಕಡೆ ತೋರಿಸ್ತಾರೆ. ಈಗ ಆಯ್ತು, ಉಂಡೆ ಎಲ್ಲ ರೆಡಿ ಆಯ್ತು. ಇದಕ್ಕ ಏನಿದು ಉಂಡೆ ಎಲ್ಲಾನು ಕಟ್ಕೊಂತಿದ್ದಾರೆ, ಅದನ್ನು ಸಾಂಬಾರ್ಗೆ ಇವಾಗ ಹಾಕಿ ಬೇಯಿಸೋದು ಅಷ್ಟೇ. ಈಗ ಏನು ಸಾಂಬಾರ್ ಮಾಡ್ಕೊಂಡಿದ್ವಿ ಆ ಸಾಂಬಾರ್ ಕುದೀತಾ ಇದೆ, ಅದೇ ಸಾಂಬಾರಿಗೆ ಅಮ್ಮ ಇಲ್ಲಿ ಮಾಡಿಟ್ಕೊಂಡಿರೋಂಥ ಕೈಮಾ ಉಂಡೆಗಳನ್ನ ಹಾಕ್ತಿದ್ದಾರೆ. ಹಾಕ್ಬಿಟ್ಟು ಇವಾಗ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋದು ಅಷ್ಟೇ ಅಲ್ವಮ್ಮ. ಈಗ ಅಮ್ಮ ಕೈಮಾ ಉಂಡೆಗಳನ್ನೆಲ್ಲ ಸಾಂಬಾರಿಗೆ ಹಾಕ್ತಾ ಇದ್ದಾರೆ ಪೂರ್ತಿ ಮಾಡಿಟ್ಕೊಂಡಿದ್ದು. ಅದೇ ಸೇಮ್ ಮಟನ್ ಸಾರು ಏನು ಮಾಡಿದ್ವಿ ಅದೇ ಸಾಂಬಾರನ್ನ ಸ್ವಲ್ಪ ಸಪ್ರೇಟ್ ಎತ್ತಿಟ್ಕೊಂಡು ಸ್ವಲ್ಪ ತೆಳು ಮಾಡ್ಕೊಂಡು ಸಾಂಬಾರನ್ನ ಅದೇ ಸಾಂಬಾರಿಗೆ ಮಾಡಿಟ್ಕೊಂಡಿರೋಂಥ ಕೈಮಾ ಉಂಡೆಗಳನ್ನ ಹಾಕೋದು ಅಷ್ಟೇ. ಇದು 2-in-1 ಮಟನ್ ಸಾಂಬಾರು, ಜೊತೆಗೆ ಏನು ಕೈಮಾ ಏನು ಸಪ್ರೇಟ್ ಏನು ಓಡಿಸಿಲ್ಲ, ಮಾಡಿ ತಗೊಂಬಂದಿದ್ದು ಮಟನ್ನೇ ಮಿಕ್ಸಿಲಿ ಅಮ್ಮನೇ ಕೈಮಾ ಥರ ಓಡಿಸ್ಬಿಟ್ಟು ಮಾಡಿಕೊಟ್ರು ಅಷ್ಟೇ ಅಷ್ಟೇ ಫ್ರೆಂಡ್ಸ್. ಇನ್ನೇನಿಲ್ಲ ಇಲ್ಲಿ ಅಮ್ಮ ಮಾಡಿರೋ ಕೈಮಾ ಉಂಡೆಗಳು ಸ್ವಲ್ಪ ಗ್ರೀನ್ ಕಲರಲ್ಲಿ ಇದೆ ಅಮ್ಮ ಮಾಡಿರೋದು. ಎಲ್ಲರೂ ಊಟ ಕೂತಿದ್ದೀವಿ ಈಗ. ಹೆಂಗಿತ್ರೋ ಮಕ್ಳು ನೋಡಿ, ನಾನ್ ವೆಜ್ ಅಂದ್ರೆ ಹೇಳಿದ್ನಲ್ಲ ಫ್ರೆಂಡ್ಸ್ ನಾನು, ನಾನ್ ವೆಜ್ ಅಂದ್ರೆ ನನ್ನ ಮಗನ್ಗೆ ಯಾರು ಬಲವಂತ ಮಾಡಂಗಿಲ್ಲ, ಹಿಂಸೆ ಮಾಡಂಗಿಲ್ಲ, ಏನು ಬೇಡ, ಅವಳೇ ತಿಂತಾರೆ ಎಲ್ಲಾನು. ಚೆನ್ನಾಗಿ ಮಾಡಿದಾರೆ ಅಮ್ಮ ಕೈಮಾ ಎಲ್ಲ. ಈಗೆಲ್ಲ ಊಟಕ್ಕೆ ಹಾಕೊಂಡಿದೀವಿ, ಅಮ್ಮ ಒಳಗಡೆ ಹೋಗಿದ್ದಾರೆ ಇನ್ನ. ಓಕೆ ಫ್ರೆಂಡ್ಸ್, ಇವತ್ತು ಅಮ್ಮ ಜೊತೆ ಅಮ್ಮ ಮನೆಯಲ್ಲಿ ಒಂದು ಡೈಲಿ ವ್ಲಾಗ್ ಅಂತಾನೆ ಹೇಳ್ಬೋದು, ಸಿಂಪಲ್ ವ್ಲಾಗ್ ಅಂತಾನು ಹೇಳ್ಬೋದು. ಎಲ್ಲರೂ ಊಟ ಕೂತಿದೀವಿ ಫುಲ್ಲು ನೋಡಿ, ಅಮ್ಮನ ಊಟ ಕೂತಿದ್ದಾರೆ. ಅಮ್ಮ ಮಾಡಿ ಕೈಮಾ ನಿಜ
ನಂಗೆ ತುಂಬ ಇಷ್ಟ ಆಗುತ್ತೆ ಇದು ಕೈಮ ಉಂಡೆ ಅಮ್ಮ ಮಾಡೋದು. ಮತ್ತೆ ಅಮ್ಮ ಮುದ್ದೆ ಜಡಿಯೋದು ನೋಡಿದ್ರಲ್ಲ ಹಿಂಗೆ ಅಂದರೆ ಇವರಿಗೆಲ್ಲ ಏನಂದರೆ ಗೋಡೆ ಇದೆ, ಗೋಡೆಗೆ ಸಪೋರ್ಟ್ ಇಟ್ಕೊಂಡು ಕಾವುಗಲ್ ಹಾಕೊಂಡು ಚೆನ್ನಾಗಿ ಜಡಿತಾರೆ. ನಮ್ಮ ಮನೇಲೆಲ್ಲ ಫುಲ್ ವುಡ್ ವರ್ಕು ಕಿಚನಲ್ಲಿ, ಎಲ್ಲಿ ಇಡೋದು? ಅದಕ್ಕೆ ನಾನು ಸಿಂಪಲ್ ವೇಲಿ ಮುದ್ದೆ ಮಾಡೋದು ಕಲ್ತ್ಕೊಂಡೆ ಅಲ್ವಾ. ಇದೆಲ್ಲ ಏನು ಮಾಡೋಕ್ಕಾಗತ್ತೆ, ಅಮ್ಮ ಮಾಡೋದೇ ಚೆಂದ. ಇಷ್ಟೇ ಆದ್ರೂ ಈಗೆಲ್ಲರೂ ಊಟ ಮಾಡ್ತಾ ಇದ್ದೀವಿ, ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ನಮ್ಮ ಒಂದು ಫ್ಯಾಮಿಲಿ ಬ್ಲಾಗ್ ಅಂತಲೇ ಹೇಳ್ಬೋದು. ಬೈ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಅವ್ರು ತಿನ್ನೋದಲ್ಲಿ ಬಿಸಿ ಇದ್ದಾರೆ ನೋಡಿ.